ಅರೆ ನಮ್ ಕೆಲಸ ಅಂತೂ ನಾವು ಮಾಡ್ತಾ ಇರ್ತೇವೆ, ಅರೆ ಟೀಕೆಗಳು ಮಾತ್ರ ಸತ್ತೋಗ್ತವೆ, ನಮ್ ಕೆಲಸಗಳು ಮಾತ್ರ ಉಳಿತದೆ, ಅದರಲ್ಲಿ ನನಗೆ ನಂಬಿಕೆ ಇಟ್ಕೊಂಡಿದ್ದವನು. ಸೊ ಅದಕ್ಕೆ ಇವತ್ತು ಬೆಂಗಳೂರಿಗೆ ಪ್ಲಾಂಟ್ ಸಿಟಿ ಅಲ್ಲ ಬೆಂಗಳೂರು, ಕೆಂಪೇಗೌಡರು ಕಟ್ಟಾದ್ಮೇಲೆ ರೆಸಾರ್ಟ್ ಪ್ಲಾಂಟ್ ಸಿಟಿ, ಪ್ಲಾಂಟ್ ಸಿಟಿ ಅಂತ ಹೇಳುದಿಲ್ಲ. ಆದ್ರೆ ಜಯನಗರ ಪ್ಲಾಂಟ್ ಮಲೇಶ್ವರ ಒಂದು ಕಾಲದಲ್ಲಿ ಪ್ಲಾನ್ ಆಗಿ ಕಟ್ಟಿದ್ದಾರೆ, ನಮ್ಮ ಚಾಮರಾಜಪೇಟೆ ಪ್ಲಾನ್ ಆಗಿ ಕಟ್ಟಿದ್ದಾರೆ. ಸೊ ಅದು ಬಿಟ್ರೆ ಸದಾಶಿವನಗರದೆಲ್ಲ ಬಿಡಿ, ಅದೆಲ್ಲ ಒಂದ್ ಕಾಲಕ್ಕೆ ದೊಡ್ಡ ದೊಡ್ಡ ಜನ ಕಟ್ಟಿದ್ದಾರೆ. ಸೊ ಇವತ್ತು ಪ್ಲಾನ್ ಸಿಟಿ ಅಲ್ಲ, ಆದ್ರೂ ಇವತ್ತು ಬೆಂಗಳೂರು ನಗರಕ್ಕೆ ನಾವು ಉಳಿಸ್ಕೊಳ್ಬೇಕು, ಬೆಂಗಳೂರಿಗೆ ನೀರು ಬರಬೇಕು, ಇಲ್ಲಿರೋ ಹವಾ, ಇಲ್ಲಿರೋ ಗಾಳಿ, ಇಲ್ಲಿರೋ ಪರಿಸರ, ಅವ್ರು ಹೇಳ್ದಂಗೆ ಯಾರು ವಾಪಸ್ ಹೋಗುದಿಲ್ಲ. ಹಿಂದೆ ಕೆಂಗಲನ್ನ ಮಾಡಿದವರು ಇಲ್ಲಿ ಮುನ್ಸಿಪಲ್ ಅಧ್ಯಕ್ಷ ಆಗಿದ್ದರು, ಮುನ್ಸಿಪಲ್ ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ 16 ಲಕ್ಷ ಇದೆ, 16 ಲಕ್ಷ ಇತ್ತು ಇಲ್ಲಿ ಮುನ್ಸಿಪಲ್ ಅಧ್ಯಕ್ಷ ಆಗಿದ್ದಂತ ಸಂದರ್ಭದಲ್ಲಿ. ಈಗ 1,60,00,000 ಜನ ಇಲ್ಲಿ ಬೆಂಗಳೂರು ಓಡ್ತಾರೆ, ಓಟೇ 1,20,00,000 ಓಟ್ ಇದೆ. ಇಷ್ಟು ತೊಡ್ದಂಗೆ ನಾಲ್ಕು, ಈಗ ಕೃಷ್ಣಪೈರವ್ರು ಹೇಳ್ದಂಗೆ 42% ನಮ್ಮ ಐಟಿ ಎಕ್ಸ್ಪೋರ್ಟ್ ಈ ಭಾರತಕ್ಕೆ ಹೋಗ್ತದೆ, ಅಲ್ಲಿಂದ ವಾಪಸ್ ಬರುತ್ತೆ 17%. ಸೊ ಹಂಗೆ ಇಷ್ಟು ಇದೆ. ಯಾವುದೇ ಪ್ರಪಂಚಕ್ಕೆ ಹೋಗಿ ಎಲ್ಲೇ ಹೋಗಿ ಇಲ್ಲಿ ಕಲ್ತಂತ ವಿದ್ಯಾಭ್ಯಾಸ ಮಾಡಿದಂತವ್ರು, ಬುದ್ಧಿವಂತರು, ವಿದ್ಯಾವಂತರೆಲ್ಲ ಪ್ರಪಂಚದ ಎಲ್ಲ ಮೂರು ಮೂಲೆಯಲ್ಲೂ ಕೂಡ ಇವತ್ತು ನಂಬರ್ 1 ಸ್ಥಾನ, 2 ಸ್ಥಾನ, 3ನೇ ಸ್ಥಾನದಲ್ಲಿ ಹೋಗ್ತಿದ್ದಾರೆ. ನಮ್ಮಲ್ಲಿರೋರೆಲ್ಲ 75-80% ಒಳಗಡೆನೆ, 80 ಮ್ಯಾಲ ತಗೊಂಡು 98-99 ಗಂಟೆ ಹೋದವರೆಲ್ಲ ಯಾರೋ ನಮ್ಮ ಮಂಜುನಾಥ್ ಅಂತವ್ರು ಇನ್ನ ಆಳವ್ರು ಇಲ್ದಾರೆ ದೊಡ್ಡ ತೆಗೆದು ಉಳ್ಕೊಂಡು ಇಲ್ಲೇ ನಮ್ ಕತ್ರಿಗೆ ತಿಳ್ಕೊಂಡು ಕೂತವ್ರೆ, ಬೇರೆಯವರೆಲ್ಲ ಹೋಗಿ ಸೆಟ್ಲ್ ಆಗ್ಬಿಟ್ಟಿದ್ದಾರೆ. ನಮ್ಮ ಮಕ್ಕಳುಗಳು ಅಷ್ಟೇ, ಸುಮಾರು ಜನ ಎಲ್ಲ ಹೊರಗಡೆ ಹೋಗ್ಬಿಟ್ಟಿದ್ದಾರೆ. ಏನು ಮಾಡಕ್ ಆಗುದಿಲ್ಲ, ಅವ್ರವ್ರ ಬದುಕಿನಲ್ಲಿ ನಾವ್ ಯಾರನ್ನ ಬೇಡ ಅಂತ ಹೇಳುದಿಲ್ಲ. ಆದ್ರೆ ಅವ್ರಿಗೆಲ್ಲ ನಮ್ಮ ದೇಶದ ಬಗ್ಗೆ, ನಮ್ಮ ಭಾರತದ ಬಗ್ಗೆ ಬಹಳ ಪ್ರೀತಿ ಇದೆ, ನಮ್ಮ ಊರ ಬಗ್ಗೆ ಬಹಳ ಪ್ರೀತಿ ಇದೆ. ಅದಕ್ಕೆ ನನಗೆ ಉಳ್ಕೊಂಡಿದ್ ಒಂದೇ, ಹಿಂದೆ ಪಾಪ ಕೆಂಗೇರಿ ಸ್ಯಾಟಲೈಟ್ ಅಂತ ಯಾರೋ ಹಿರಿಯರು ಮಾಡಿದ್ರು, ನಮ್ಮ ಯಲಂಕ ಸ್ಯಾಟಲೈಟ್ ಅಂತ ಮಾಡಿದ್ರು, ಅದಾದ್ಮೇಲೆ ನಾವು ಯೋಚನೆ ಮಾಡಕ್ಕಾಗಲ್ಲ, ಇವಳೆ ಯೋಚನೆ ಮಾಡಕ್ಕಾಗಿಲ್ಲ. ಈಗಾದ್ರೂ ನನ್ನ ತಲೆಗೆ ಮೂಡ್ತಾ ಇದ್ದೇನೆ. ಆಮೇಲೆ ಟ್ರಾಫಿಕ್ ಅಂತೂ ಎಲ್ಲರಿಗೂ ಕೂಡ ಗಾಡಿ, ಒಂದು ಕ್ರೆಡಿಟ್ ಕಾರ್ಡ್ ಸಿಕ್ಕಿದ್ರೆ ಸಾಕು, ಬೆಳಗ್ಗೆ ಹೋದ್ರೆ ಸಾಯಂಕಾಲ ಅಷ್ಟಕ್ಕೆ ಅಪ್ಪನ ಒಂದ್ ತಗೊಂಡ್ಬರ್ಬೋದು, ಮಗನ ಒಂದ್ ತರ್ಬೋದು, ಹೆಂಡತಿಗೆ ಒಂದ್ ಕಾರ್, 3 ಕಾರ್ ಬರ್ತದೆ, ರೋಡ್ ಮಾತ್ರ ಅವೇ ಇವೆ. ಅದಕ್ಕೇನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀವಿ, ಎಲ್ಲ ಮನೆ ಮುಂದೆ ನಿಲ್ಸ್ಕೊಳ್ತೀವಿ, ಬಹಳ ಕಷ್ಟ. ಯಾರು ಬಸ್, ಎಲ್ಲರೂ ಕೂಡ ಸ್ಟೇಟಸ್, ನಾನು ಕಾರ್ ಅಲ್ಲಿ ಇದ್ದೀನಿ, ನನ್ನ ಮನೆಯವ್ರನ್ನ ಕಾರ್ ಕೂಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ಅವ್ರ ಸ್ಟೇಟಸ್ ಎಲ್ಲರೂ ಬಂದ್ಬಿಟ್ಟಿದೆ. ನಾವು ಅದನ್ನು ತಪ್ಪು ಅಂತಾನು ಹೇಳಕ್ಕಾಗಲ್ಲ. ಈ ಗ್ಲೋಬಲೈಸೇಷನ್ ಆದ್ಮೇಲೆ, ನಮ್ ಬ್ಯಾಂಕ್ ರಾಷ್ಟ್ರೀಕರಣ ಆದ್ಮೇಲೆ ಎಲ್ಲರಿಗೂ ಸಾಲಗಳು ಸಿಗ್ತಾ ಇದೆ. ಸೊ ಪಾಪ ಬದುಕ್ತಾ ಇದ್ದಾರೆ. ಸೊ ಮನೆಗಳು ಮಾತ್ರ ಇವತ್ತು ನೋಡಿ, ನಮ್ ರಾಜೇಂದ್ರನಗರ ಅಲ್ಲೆಲ್ಲ 30-40 ಅಂತಿದ್ರೆ ಮನೆ ಮನೆಯಲ್ಲಿ 3 ಗಾಡಿಗಳು ಇದೆ, ಕಾರ್ಗಳಿದೆ, ಎಲ್ಲಿ ನಿಲ್ಲಿಸ್ತಾರೆ, ಎಲ್ಲಿ ಮಾಡ್ತಾರೆ, ಇವೆಲ್ಲ ಒಂದು ದೊಡ್ಡ ಸಮಸ್ಯೆ ಕೂಡ ಬೆಂಗಳೂರು ನಗರದಲ್ಲಿ. ಅದಕ್ಕೆ ಚರ್ಚೆ ಮಾಡ್ತಾ ಇದೀನಿ, ಬಹಳ ಜನ ಸಲಹೆ ಕೊಡ್ತಾ ಇದಾರೆ, ಇದನ್ನ ಟನಲ್ ಮಾಡಿ ಅಂತ ಹೇಳ್ತಾ ಇದಾರೆ, ಕೆಲವರು ಅಂಡರ್ ಗ್ರೌಂಡ್ ಮೇಲ್ಗಡೆ ಹೋಗಿ ಅಂತ ಹೇಳ್ತಾರೆ. ಹಿಂದೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಏನೋ ಮಾಡೋಣ ಅಂತ ಸ್ಟೀಲ್ ಬ್ರಿಡ್ಜ್ ಮಾಡೋಣ ಅಂತ ಹೊರಟರು, ಏನ್ ಅದಕ್ಕೆಲ್ಲ ಟಿಕೆಟ್ ಟಿಪ್ಪಣಿ ದುಡ್ಡು ಹೊಡೆದ್ಬಿಟ್ಟ, ಲಂಚ ಹೊಡೆದ್ಬಿಟ್ಟ ಅಂತ ಏನ್ ಕಂಪೆ ಹೊಡೆದ್ರು. ಸಿದ್ದರಾಮಯ್ಯನವರು ಎದುರ್ಕೊಂಡ್ಬಿಟ್ಟು ಅಯ್ಯೋ ಅವರು ಜಾಜ್ ಬೇಡ ಅಂದ್ಬಿಟ್ರು. ನಾನ್ ಹಾಗೆ ನಾನು ಯಾವ ಕಾರಣಕ್ಕೂ ಗೊತ್ತಿರ್ಲಿಲ್ಲ ಆಗಿದ್ದಾಗ, ಈಗೂ ಕೆಲವು ತೀರ್ಮಾನ ಮಾಡ್ತೀನಿ, ನಾನೇನ್ ಮಾಡೋದಿಲ್ಲ ಅಂತ ಹೇಳುದಿಲ್ಲ. ಅನ್ನೋರು ಮಾಡೋರು ಬಡದಾಡೋರು ಬಾವುಟ ಹೊಡೆಯವರು ಬಟ್ಟೆ ಹೊಡೆಯವರೆಲ್ಲ ರೆಡಿ ಮಾಡ್ಕೊಂಡಿರ್ಲಿ, ದಣಿ ಹೋದವರೆಲ್ಲ ಕೂತ್ಕೊಂಡಿರ್ಲಿ, ಇನ್ನ ಯಾರಾದ್ರೂ ನಮ್ ಲೀಡರ್ಗಳು ಬೇರೆ ರಾತ್ರಿ ಎಲ್ಲ ಕೂತ್ಕೊತೀನಿ ಅಂತ ಕೂತ್ಕೊಳ್ತಾ ಇರ್ಲಿ, ಅವರು ರಸ್ತೆಗಳೆಲ್ಲ ರಸ್ತೆ ಗೊತ್ತಾ ಇರ್ಲಿ, ನಾನ್ ಮಾತ್ರ ಮುಂದಕ್ಕೆ ಹೋಗುವನೆ. ಏನಾದ್ರು ತಪ್ಪು ಮಾಡಿದ್ರೆ ಯಾರು ಬೇಕಾದ್ರೂ ಟಿಕೆಟ್ ಮಾಡೋದು, ನಮ್ಗೆ ಒಂದು ಅವಕಾಶ. ನಾವೇನಾದ್ರು ಸಾಕ್ಷಿ ಮುಂದೆ ಬಿಟ್ಟು ಹೋಗ್ಬೇಕು. ನೀವು ಕೂಡ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಬಿಟ್ಟು, ನಂಬಿಕೆ ಇಟ್ಟು, ನಂಬಿಕೆ ಎಲ್ಲ ನಂಬಿಕೆ ಮರಕ್ಕೆ ಬೇರಿದ್ರೆ ಯಾವ ರೀತಿ ಹುಡುಕ ಮೇಲೆ ಇರ್ತದೋ ಹಂಗೆ ಜನರಿಗೆ ನಂಬಿಕೆ. ನಾನು ನನ್ನ ಕೆಲವು ಭಾಷಣದಲ್ಲಿ ಹೇಳ್ತಾ ಇರ್ತೀನಿ, ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ್ನ ಅಧಿಕ ದೇವನಿಲ್ಲ. ಅಂದ್ರೆ ನಿಂಬೆಣ್ಣ ಇದೆಯಲ್ಲ, ಎಲ್ಲಾ ಹುಳಿಗಳಿಗಿಂತ ಶ್ರೇಷ್ಠವಾದಂತ ಹುಳಿ ನಿಂಬೆಣ್ಣ ಹುಳಿ ಅಂತೆ. ದುಮ್ಗಿಂ ಕರಿ ಅಂದ್ರೆ ಈ ಕಪ್ಪು, ಈ ಮೈಕಲ್ಲಿದೆ, ಕೂದಲಲ್ಲಿದೆ, ಬಟ್ಟಲಿದೆ, ಎಲ್ಲದಕ್ಕಿಂತ ಶ್ರೇಷ್ಠವಾದ ಕಪ್ಪು. ನಮ್ ಹಳ್ಳಿಲಿ ದುಂಬಿ ಅಂತಿರುತ್ತೆ ಕಪ್ಪು, ಗ್ಲಾಸ್ ಒಳಗ ಹೊಡಿತಾ ಇರ್ತದೆ, ಅದು ಕಪ್ಪು ಶ್ರೇಷ್ಠ. ಶಂಭುಕಿನ್ನ ಅಧಿಕ ದೇವನಿಲ್ಲ ಅಂದ್ರೆ ನಮ್ ಹಿಂದೂ ಧರ್ಮದಲ್ಲಿ ಶಂಭು ಅಂದ್ರೆ ಶಿವ, ಪರಮೇಶ್ವರ.
ಸೊ ಎಲ್ಲಾ ದೇವರಿಗಿಂತ ದೊಡ್ಡ ದೇವರು ಪರಮೇಶ್ವರ ಅಂತ ಶಿವನಿಗೆ ಕರೀತಾರೆ. ಅದಾದ್ಮೇಲೆ ಕೊನೆಗೆ ಏನ್ ಹೇಳ್ತಾರೆ ಅಂದ್ರೆ, ನಿಂಬೆಗಿಂ ಹುಳಿಗಿಲ್ಲ, ದುಂಬಿಗಿಂ ಕರಿಯಿಲ್ಲ, ಶಂಭುಕ್ಕಿಂತ ಅಧಿಕ ದೇವರಿಲ್ಲ, ನಿಮ್ ನಂಬಿಕೆಗಿಂತ ದೊಡ್ಡ ಗುಣ ಇದೆ. ಎಲ್ಲಾ ಗುಣಗಳಿಗಿಂತ ದೊಡ್ಡ ಗುಣ ಯಾವ್ದಪ್ಪ? ನಮ್ ನಂಬಿಕೆ ಅಂತ. ಹಂಗೆ ನಿಮ್ಗೆಲ್ಲ ಒಂದು ದೊಡ್ಡ ನಂಬಿಕೆ. ನನ್ನ ಹೆಸರು ಹೇಳಿದ ತಕ್ಷಣ ಚಪ್ಪಾಳೆ ಹೊಡಿತಾ ಇದ್ದೀನಿ. ಈ ಚಪ್ಪಾಳೆ ಇಟ್ಟು ಸಾಕ್ಬಾರ್ದು, ಪಟಾಕಿ ಹಾಕ್ಬಾರ್ದು. ಸೊ ಹಂಗೆ ಇವತ್ತು ನಾವು ಸೇರಿ ಏನಾದ್ರು ಮಾಡಿ ಇಲ್ಲೊಂದು ಸಾಕ್ಷಿ ಗುಡ್ಡೆ, ನಾನು ಗುಡ್ಡೆ ದೊಡ್ಡ ಕಟ್ತೀನಿ ಅಂತ ಹೇಳುದಿಲ್ಲ, ಇರ್ಲಿ ಅಂತ ಒಂದು ಇರ್ಲಿ ಅಂತ ಒಂದು ಕಣ್ಣು ನೋಡಿದ್ರೆ ಏನಾದ್ರು ಒಂದು ಕಾಣಬೇಕು. ಆ ರೀತಿ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ. ನಿಮ್ ಆಶೀರ್ವಾದ ಯಾವಾಗಲೂ ಕೂಡ ಇರ್ಲಿ. ಅದೇ ನಾನು ಈಗ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ನಲ್ಲ, ಪ್ರತಿಮೆಗೆ ನಾವು ಪ್ರತಿಮೆಗಿಂತ ಪ್ರಗತಿಯಲ್ಲಿ ನಂಬಿಕೆಯನ್ನ ಇಟ್ಕೊಂಡಿರೋರು ಅಂತ ಹೇಳಿ, ಡೆವಲಪ್ಮೆಂಟ್ ಅಲ್ಲಿ ನಮ್ಗೆ ನಂಬಿಕೆ ಇಟ್ಕೊಂಡಿರೋದು. ನಮ್ಗೆ ಡೆವಲಪ್ಮೆಂಟ್ ಯಾವ ರೀತಿ ಮಾಡೋದು? ಪಾಪ ಎಲ್ಲ ಮಾಡಿದ್ದಾರೆ. ನಾನು ಹಿಂದೆ ಸರ್ಕಾರಗಳು ಯಾರು ಏನು ಮಾಡಿಲ್ಲ ಅಂತ ನಾನು ಹೇಳಲಿಕ್ಕೆ ಆಗ್ತಾ ಇಲ್ಲ. ಅವರವ್ರ ಡ್ಯೂಟಿ ಅವ್ರವ್ರು ಮಾಡಿದ್ದಾರೆ, ಅವರವರ ಚಿಂತನೆ, ಅವರವರ ಆಚಾರ, ಅವರ ವಿಚಾರಗಳ ಮೇಲೆ ಅವರೆಲ್ಲ ಮಾಡಿದ್ದಾರೆ. ನಾವು ಕೂಡ ಈ ಕಸದೇ ಒಂದು ದೊಡ್ಡ ವ್ಯವಹಾರ. ಬೆಂಗಳೂರು ನಗರದಲ್ಲಿ ಈ ಕಸ ತೆಗೆದುಕೊಂಡು ಹಾಕುವಂತ ಜಾಗ ಮತ್ತೊಂದು, ಅದು ಪರಿಶುದ್ಧ ಮಾಡುವಂತದ್ದು, ಈ ನೀರು. ಈ ನಮ್ ಕಡೆ ಕನಕಪುರದಲ್ಲಿ ನಾವೆಲ್ಲ ಈ ಬೆಂಗಳೂರು ವಿಶ್ವವಿದ್ಯ ನೀರಲ್ಲಿ ನಮ್ಮೂರಿಗೆ ಹೋಗುದು, ನಾವೇ ನೀರೆಲ್ಲ ಕುಡಿಯೋದು ನಾವೆಲ್ಲ ಎಲ್ಲ ನೀರಂತದ್ದು. ಈಗ ಬೇರೆ ಒಂದ್ ದೊಡ್ಡ ತಮಿಳ್ನಾಡು ಆಲ್ ಇಂಡಿಯಾ ಅವರು ಅದೇನು ನಾವೇನು ಅದೇನೋ ಮಾಡಕ್ ಹೊರಟಿದೀವಿ, ಅದಕ್ಕೇನೋ ಒಂದ್ ದೊಡ್ಡ ಅಡ್ಡಿ ಬಂದ್ಬಿಟ್ಟಿದೆ. ಈಗ ನಾನು ಅದನ್ನ ಅನೌನ್ಸ್ ಮಾಡೋದಿಲ್ಲ ಇವತ್ತು, ಬಹುಶಃ ನಾಳೆ ಆದ್ರೆ ಹೇಳ್ತೀನಿ, ಇಲ್ಲ ಸಾಯಂಕಾಲದ ಮೇಲೆ ಅದನ್ನ ಹೇಳ್ತೀನಿ. ನಾನು ಏನೋ ನಮ್ ಕೃಷ್ಣಂಗೆ ಅವ್ರಿಗೆಲ್ಲ ನಾವ್ ಹೇಳಕ್ ಹೋಗಿಲ್ಲ. ಮೊನ್ನೆ ತಾನೇ ಒಂದ್ ಏನೋ ಡಿಸಿಷನ್ ತಗೊಂಡಿದ್ದು, ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಯಾವ್ದೋ ರೀತಿ ಒಂದು ಯೋಚನೆ ಮಾಡ್ತಾ ಇದ್ದಾರೆ. ಅದನ್ನ ಇವತ್ತು ಈ ವೇದಿಕೆಯಲ್ಲಿ ಅದನ್ನ ನಾನು ಮಾತಾಡೋಕ್ ಹೋಗುದಿಲ್ಲ. ನಂಗೆ ಬೆಂಗಳೂರಿಗೆ ನೀರು ಬಹಳ ಮುಖ್ಯ. ಈ ಮೇಕೆದಾಟು ವಾಕ್ ಫಾರ್ ವಾಟರ್ ನೀರಿಗೋಸ್ಕರ ನನಗೆ, ಯಾರಿಗೋಸ್ಕರ? ನಮ್ಮ ರಾಮನಗರ ಜಿಲ್ಲೆಗೆ ಒಂದು ತೊಟ್ಟು ನೀರು ಬರುವುದಿಲ್ಲ, ಜಮೀನು ಬರುವುದಿಲ್ಲ. ಮೈಸೂರು ತಮಿಳ್ನಾಡು ಹೋಗುವ ನೀರನ್ನ ಸ್ಟಾಕ್ ಮಾಡಿ 66 ಟಿಎಂಸಿ, ಮನೆ 470 ಟಿಎಂಸಿ ಸಮುದ್ರಕ್ಕೆ ಹೋಗಿದೆ. ಅವ್ರ್ಯಾರು ಉಪಯೋಗಿಸ್ಕೊಂಡಿಲ್ಲ, ಸಮುದ್ರಕ್ಕೆ ಹೋಗಿದೆ. ಅದನ್ನ ತಡೆದು ನಾವು ಇದನ್ನ ನಂಬಿ ಕುಡಿಯೋ ನೀರಿಗೆ ನಮ್ಮ ಕಾವೇರಿ ಜನ ಪ್ರದೇಶಕ್ಕೆ ಆಗಲಿ, ಅವ್ರಿಗೂ ಅನುಕೂಲ ಆಗಲಿ ಅಂತೇಳಿ ಆ ನೀರಿಗೋಸ್ಕರ ನಡಿಗೆ ಒಂದು ಮಾಡಿ ಹೋರಾಟವನ್ನು ಮಾಡಿದ್ರು. ಬಸವರಾಜ ಬೊಮ್ಮಾಯಿ ಸಾಹೇಬ್ನ 1,000 ಕೋಟಿ ಇಟ್ರು, ಪಾಪ ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಆಗ್ಲಿಲ್ಲ. ಅವ್ರ ಕೇಳಿ ಡೆಲ್ಲಿ ಡಬಲ್ ಇಂಜಿನ್ ಗವರ್ಮೆಂಟ್ ಪವರ್ ತರಕ್ ಆಗ್ಲಿಲ್ಲ, ಅವ್ರ ಕೇಳಿ ಪವರ್ ಅಂದ್ರೆ ಅದಕ್ಕೆ ಇದನ್ನ ಮಾಡಕ್ ಆಗ್ಲಿಲ್ಲ.